ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಹೊನ್ನಾವರದಲ್ಲಿದ್ದೀವಿ. ಹೊನ್ನಾವರದಲ್ಲಿ ಇವತ್ತು ವಿಶೇಷ ದಿನ ನಮಗೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಸ್ನೇಹಂತ ಅವ್ರ ಮನೆ ನಾನು ತುಂಬ ಸಲ ವೀಡಿಯೋದಲ್ಲಿ ತೋರಿಸ್ತಿರ್ಬೇಕಾದ್ರೆ ತೋಟ ತೋರಿಸಿದ್ದೀನಿ ತುಂಬ ಸಲ. ಆಮೇಲೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಿರ್ತೀನಿ ತೋಟದ ಸುತ್ತ ಗುಡ್ಡ ಇದೆ ಇಲ್ಲಿ, ಅದು ಒಂಥರ ಕಾಡು ಥರ ಇದೆ, ನಮ್ಮ ಕೈಯಲ್ಲಿ ಇವತ್ತಿಗೂ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ ಅಂತೇಳಿ. ಅಂದರೆ ಅಷ್ಟು ದೊಡ್ಡ ಗುಡ್ಡನ ಕಾಯಕ್ಕೆ ಯಾರಾದರೂ ಬರಬೇಕಲ್ವ. ಸೊ ಹಾಗಾಗಿ ಸ್ನೇಹನ ಮುತ್ತಜ್ಜನ, ಹಾ ಮುತ್ತಜ್ಜ ಅವರು, ಅವರು ಅಪ್ಪನೂ ಕೂಡ ಇಲ್ಲಿ ಮುಂಚೆ ಭತ್ತವನ್ನ ಬೆಳೀತಾ ಇದ್ರಂತೆ. ಆ ಭತ್ತವನ್ನ ಕಾಪಾಡ್ಲಿಕ್ಕೆ ಯಾರು ಅದನ್ನ ತಗೊಂಡು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಒಂದು ಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೆ ಮಾಸ್ತಿಯಮ್ಮ ಅಂತ ಕಲ್ಲಿಗೆ ಆವಾಗಿಂದ ಪೂಜೆಗಳು ನಡ್ಕೊಂತ ಬಂದಿದೆ. ಎಷ್ಟೋ ವರ್ಷಗಳಿಂದ ಪೂಜೆ ಆಗಿ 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 ರೀಸೆಂಟ್ಲಿ ಒಂದು ಪ್ರಶ್ನೆ ಕೇಳಿದಾಗ ಅದ್ರಲ್ಲಿ ಏನ್ ಬಂತಂದ್ರೆ ಒಂದು ಗುಡಿ ಕಟ್ಟಬೇಕು ಅಂತಾಯ್ತು. ಹೌದು, ಅದು ಒಂದು ಕಲ್ಲನ್ನ ತೆಗಿಬಾರ್ದು, ಕಲ್ಲಿಗೆ ಏನು ತೊಂದರೆ ಆಗ್ಬಾರ್ದು, ಅದ್ರ ಜೊತೆಗೆ ಒಂದು ನಾಗರ ದೇವರನ್ನ ಕೂಡ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಪ್ರಶ್ನೆಯಲ್ಲಿ ಬಂತು. ಹೇಗಿತ್ತಲ್ಲ ಮೊದ್ಲು ಈ ಜಾಗ ಹೇಗಿತ್ತಂದ್ರೆ ಒಂದು ಕಾಲು ದಾರಿ ಚಿಕ್ಕದಾಗಿತ್ತು, ಅದು ರೋಡ್ ಅಲ್ಲಿ ಹೋಗೋರಿಗೆ ಯಾರಿಗೂ ಏನು ಕಾಣಿಸ್ತಾನು ಇರ್ಲಿಲ್ಲ. ನಾವು ಈ ಕಾಲದಾರಿಯಿಂದ ಬರ್ತಿದ್ವಿ, ಈ ಕಾಲದಾರಿ ಇದೆಯಲ್ಲ ಅಲ್ಲಿಂದ ಬಂದು ಆಮೇಲೆ ಇದೇ ಜಾಗ ನೋಡಿ, ಅದು ಇವಾಗ ಯಾವ ಲೆವೆಲ್ಗೆ ಗುಡಿ ಆಗಿದೆ ಅಂದ್ರೆ ಅದು ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇವತ್ತು ಅದರ ಪ್ರತಿಷ್ಠಾಪನೆ, ಒಂದು ನಾಗದೇವರು ಹಾಗೆ ಮಾಸ್ತಿಯಮ್ಮನ ಕಲ್ಲನ್ನು ಇಟ್ಟು, ಅಂದರೆ ಮಾಸ್ತಿಯಮ್ಮನ ಕಲ್ಲು ಮೊದಲಿಂದ ಇತ್ತು, ನಾಗದೇವರದ್ದೊಂದು ಪ್ರತಿಷ್ಠಾಪನೆ, ಮಾಸ್ತಿಯಮ್ಮನ ಪುನರ್ ಪ್ರತಿಷ್ಠಾಪನೆ. ಸೊ ಅದೆರಡು ಶಾಸ್ತ್ರೋಕ್ತವಾಗಿ ನೆನ್ನೆ ಸ್ಟಾರ್ಟ್ ಆಗಿತ್ತು ಫಂಕ್ಷನ್ ಎಲ್ಲ. ಸೊ ನಾವು ನೆನ್ನೆ ಬಂದಿದ್ವಿ. ನೆನ್ನೆ ಏನಂದರೆ ಈ ನಾಗದೇವರ ಕಲ್ಲಿದೆಯಲ್ಲ ಅದನ್ನು ಮಾಡಿ ನೀರಲ್ಲಿ ಇಡ್ತಾರೆ ಅದನ್ನು, ಯಾಕಂದರೆ ಅದು ಶಕ್ತಿ ಸಿಕ್ಕಾಪಟ್ಟೆ ಇರುತ್ತೆ ಅಂತೇಳಿ ಬಾವಿಯಲ್ಲಿ ಹಾಕಿಟ್ಟಿದ್ರು. ಆ ಬಾವಿಯಿಂದ ಅದನ್ನು ತೆಗೆದು ಶಾಸ್ತ್ರೋಕ್ತವಾಗಿ ಅದನ್ನು ತೊಳೆದು ಆಮೇಲೆ ಗಂಟೆ ಸಹಿತ ಅದನ್ನು ಇಲ್ಲಿ ತಗೊಂಡು ಬಂದು ಆಮೇಲೆ ಹೋಮ ಹವನ ಎಲ್ಲ ಇತ್ತು ಭಟ್ರದ್ದು, ಅದೆಲ್ಲ ಮಾಡಿ ಮಂತ್ರಘೋಷದಿಂದ ಅದರ ಮೇಲೆ ಅಕ್ಕಿಯೆಲ್ಲ ಹಾಕಿಡ್ತಾರೆ. ಆಮೇಲೆ ಇವತ್ತು ಅದರ ಪ್ರತಿಷ್ಠಾಪನೆ ಮಾಡಿದೆ. ಹೌದು, ಹಾಗಾಗಿ ಇವತ್ತು ಒಂದು ದೊಡ್ಡ ಫಂಕ್ಷನ್ ನಡೀತಾ ಇದೆ ಇಲ್ಲಿ, ಜನರೆಲ್ಲ ಸೇರಿದ್ದಾರೆ. ನಾವು ನಿನ್ನೆ ವಿಡಿಯೋ ಮಾಡೋಣ ಅಂತೀವಿ, ಸ್ವಲ್ಪ ಸ್ವಲ್ಪ ಮಾಡಿದ್ದೀವಿ, ಆದರೆ ಫಸ್ಟ್ ತುಣುಕನ್ನು ನೋಡ್ಕೊಂಡು ಬನ್ನಿ. ಒಂದು ಟೀ ಬ್ರೇಕ್ ಈಗ ಸ್ನೇಹ, ಎಂತ ಉಂಟು ಟೀ ಬ್ರೇಕ್? ಈಗ ಇವರು ಇವರು ಮೈನ್ ಭಟ್ರು ಇವತ್ತು, ಅಂದ್ರೆ ಪೂಜೆ ಮಾಡೋರು ಮುಖ್ಯವಾಗಿ. ವೇಷಭೂಷಣ ನೋಡಿ ನಮ್ಮ ಮಾವನವರದ್ದು. ಆಮೇಲೆ ನನ್ನ ಅತ್ತೆಯವರು ಇಲ್ಲಿದ್ದಾರೆ, ಒಬ್ಬರೇ ಕೂತಿದ್ದಾರೆ ನೋಡಿ, ತುಂಬ ಜನ ಕೇಳ್ತಿರ್ತಾರೆ ಅವರನ್ನು ತೋರಿಸಿ ಅಂತೇಳಿ. ಇಲ್ಲಿದ್ದಾರೆ ಇವತ್ತು ರಾತ್ರಿ ಊಟ ಇಲ್ಲಯ್ಯ ಸ್ನೇಹ? ಊಟ ಇಲ್ಲಯ್ಯ. ಓಕೆ, ನಾಳೆ ಬೆಳಿಗ್ಗೆ 9 ಗಂಟೆಯಿಂದ ಸ್ಟಾರ್ಟು ವಾಪಸ್ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ನಾಳೆ ಭಜನೆ ಹೇಳಲಿಕ್ಕೆ ಜನ ಬರ್ತಾರೆ, ತುಂಬ ಗ್ರ್ಯಾಂಡ್ ಉಂಟು, ಗ್ರ್ಯಾಂಡ್ ದೇವಿ ಮಾಡಿಸ್ಕೊಳ್ತಾ ಇದ್ದಾಳೆ. ಅಡುಗೆಗೆ ಬೇಕಾಗಿರೋ ಸಾಮಾನೆಲ್ಲ ತಂದಿಟ್ಟಿದ್ದೇವೆ ಇಲ್ಲೇ ನೋಡಿ. ಪೂಜೆ ಮಾಡುವ ಭಟ್ರೆಲ್ಲ ಇಲ್ಲಿ ಕೂತಿದ್ದಾರೆ, ಪೂಜೆಗೆ ಕೂತ್ಕೊಳ್ಳೋ ಭಟ್ರು ನಮ್ಮ ಮಾವ, ಅವರು ಹೋಲಿದ್ದಾರೆ. ಇವತ್ತು ಎಷ್ಟೊತ್ತು ತನಕ ಉಂಟು ಭಟ್ರೆ? ಇವತ್ತು ರಾತ್ರಿ ಇನ್ನು 8:30. 8:30 ಮುಗೀತದ? ಈಗ ಎಷ್ಟು ಗಂಟೆ ಆಯಿತು? ಈಗ ನೋಡೋಣ, 1 ನಿಮಿಷ. 7 ಒಂದೂವರೆ ತಾಸಾ? ಓಕೆ ಸೂಪರ್. ಹಾಂ
ಇಲ್ಲಿ ತುಂಬಾ ಇದಾಕಿದ್ರು ಮ್ಯೂಸಿಕ್ ಆಮೇಲೆ ಇದು ಭಟ್ರು ಮಂತ್ರ ಹೇಳ್ತಿದ್ರು. ಹಾಗಾಗಿ ಡಿಸ್ಟರ್ಬ್ ಆಗೋದು ಬೇಡ, ಮಾತಾಡ್ಬೇಕಾದ್ರೆ ಅದು ದೊಡ್ಡದಾಗಿ ಕೇಳುತ್ತೆ ಅಂತೇಳಿ ನಿನ್ನೆ ಜಾಸ್ತಿ ಏನು ಮಾತಾಡಿಲ್ಲ. ಸೊ ಇವತ್ತು ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತೇಳಿ ಅನ್ಕೋತಾ ಇದ್ದೀವಿ. ತುಂಬಾ ಸಮಯದಿಂದ ಆಗ್ಬೇಕಾಗಿರೋ ಒಂದು ಕೆಲಸ ನಡೀತಾ ಇದೆ. ಹೌದು, ಅದಲ್ಲದೆ ನಮ್ಮ ಕುಟುಂಬದವರದಲ್ಲದೆ ಇಲ್ಲಿ ಹಾಲಕ್ಕಿ ಸಮಾಜ ಅಂತ ಇದೆ, ಅವ್ರ ಬಗ್ಗೆ ನೀವು ಕೇಳಿರ್ಬೋದು, ತುಂಬಾ ಹೆಸರಿದೆ ಅವರಿಗೆ ಈ ಸುಗ್ಗಿ ಕುಣಿತದಲ್ಲೆಲ್ಲ ತುಂಬಾ ಮುಂದಿದ್ದಾರೆ ಅವರು. ಅವರು ಈ ದೇವಸ್ಥಾನ ಕಟ್ಟಲಿಕ್ಕೆ ಎಷ್ಟು ಶ್ರಮ ವಹಿಸಿದ್ದಾರೆ ಅಂದ್ರೆ, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ರು, ಆಮೇಲೆ ಮತ್ತೆ ಬಂದು ಈ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಅವರು ರಾತ್ರಿ ತನಕ ಕೆಲಸ ಮಾಡ್ತಾನೆ ಇದ್ರು. ಹೌದು, ಅದರಿಂದ ಇಷ್ಟು ಬೇಗ ಆಗ್ಬಿಟ್ಟಿದೆ ದೇವಸ್ಥಾನ. ಯಾಕಂದ್ರೆ ಈ ಸುತ್ತಮುತ್ತ ಏನಿದೆ ಫುಲ್ ಗುಡ್ಡಗಾಡು ಪ್ರದೇಶನೇ, ಸೊ ಈ ಯಾರಿಗೂ ಏನು ತೊಂದರೆ ಆಗಬಾರ್ದು ಅಂತೇಳಿ ಪ್ರತಿಯೊಬ್ಬರು ನಂಬ್ಕೊಂಡು ಬಂದಿದ್ದಾರೆ ಮಾಸ್ತಿ ಅಮ್ಮನ. ಹೌದು, ಆಯ್ತಾ. ಈಗ ಇವರ ಸ್ನೇಹನ್ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ಇಲ್ಲಿ ಸುತ್ತಮುತ್ತ ಕೆಲವರು ಹವ್ಯಕ ಬ್ರಾಹ್ಮಣರಿದ್ದಾರೆ, ಆಮೇಲೆ ಹಾಲಕ್ಕಿ ಸಮಾಜದವರು ತುಂಬ ಜನ ಇದ್ದಾರೆ. ಪ್ರತಿಯೊಬ್ಬರು ತಮ್ಮ ತನುಮನ ಧನ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಟ್ಟಿದ್ದರಿಂದ ಇವತ್ತು ಇಷ್ಟು ಭವ್ಯವಾಗಿ ಒಂದು ಗುಡಿ ಕಟ್ಟಿದ್ದಾರೆ ಆಗಿದೆ. ಏನಂದ್ರೆ ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಅನ್ನೋದಕ್ಕಿಂತ ದೇವಿ ಮಾಡಿಸ್ಕೊಂಡಿದ್ದಾಳೆ. ನಾವು ಅಂದುಕೊಂಡೇ ಇರಲಿಲ್ಲ, ನಾವು ಅಂದ್ಕೊಂಡಿದ್ವಿ ಒಂದು ಚಿಕ್ಕ ಗುಡಿಯನ್ನ ಕಟ್ಟಬೇಕು, ಅಲ್ಲಿ ಒಂದು ನಾಗದೇವರು ಮತ್ತೆ ಮಾಸ್ತಮ್ಮನನ್ನ ಇಡಬೇಕು ಅಂತ. ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿದೆ ಅದು, ಎಲ್ಲರೂ ಕಣ್ ತುಂಬಿಕೊಂಡ್ರು ಒಂದ್ಸಲ ಅಲ್ವಾ. ಮತ್ತೆ ನಮ್ಮ ಮಾವ ಅತ್ತೆಯವರು ಮುಖ್ಯವಾಗಿ ಅಂದ್ರೆ ಪೂಜೆ ಕೂರ್ಲಿಕ್ಕೆ ಅವರೇ, ಅವರು ಮತ್ತೆ ಒಬ್ರು ಗೌಡ್ರು ಇದಾರಲ್ಲ ಇಲ್ಲಿನ ಅವರು ಮುಖ್ಯಸ್ಥರು, ಅವರು ಮುಖಂಡರು ಮುಖಂಡರು. ಸೊ ಅವರಿಬ್ರು ಸೇರಿ ಸಿಕ್ಕಾಪಟ್ಟೆ ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ. ಓ ಶ್ರೀ ಹಿಂದೆ ಬದಿ ಆಯ್ತದ, ಹಿಂದೆ ಬದಿ ಹಿಂದೆ ಬದಿ ಆಯ್ತು. ಹಣ್ಣು ಇದ್ರೆ ಅವಕಾಶ ಅದು ಹಿಡ್ಕೊಂಡು ಇರಿ, ಹಣ್ಣು ಎದ್ರು ಬರ್ಲಿ, ಹಣ್ಣು ಎದ್ರು, ಕಣ್ಣು ಎದ್ರು. ಮಹಾಸತಿಯಲ್ಲಿ ಮತ್ತು ನಿನ್ನ ಭಕ್ತರಾದಂತಹ ನಾಗದೇವತೆಯ ಒಂದು ಅನುಗ್ರಹ ಆಗಬೇಕು, ನಾಗಪ್ರತಿಷ್ಠೆ ಆಗಬೇಕು, ನೂತನವಾಗಿರ್ತಕ್ಕಂಥ ಪ್ರಕಾರವಾಗಿ ನಾಗದೇವತೆ ಒಂದು ಅನುಗ್ರಹದಿಂದ ಶುಭ ಮುಹೂರ್ತದಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ನಮ್ಮ ಮೋಹನ ಮತ್ತು ಅವರ ಕುಟುಂಬದವರು, ಅವರು ಭಕ್ತ ಅವರ ಬಂಧು ಬಾಂಧವರು ಹಾಗೂ ತುಳಸಿ ಕುಟುಂಬದ ಎಲ್ಲ ಸಮಸ್ತ ಹಾಲಕ್ಕಿ ಸಮಾಜದ ಬಾಂಧವರು ಎಲ್ಲರೂ ಕೂಡ ಪ್ರಾರ್ಥಿಸ್ತಾರೆ. ಏನು ಕೇಳಿದ್ರೆ ಈ ಪ್ರತಿಷ್ಠೆಗಳಂತೂ ಬಹಳ ದೊಡ್ಡದು, ಆ ಚಂದ್ರಾರ್ಕ ವಂಶ ಅಭಿವೃದ್ಧಿ ಆಗಬೇಕು, ದೇವರಿಗೆ ಅನುಗ್ರಹ, ದೇವರ ಅನುಗ್ರಹ ಆಗಬೇಕಾದ್ರೆ ಮನುಷ್ಯರಿಗೆ ಎಂತಹ ಶಕ್ತಿ ಪ್ರಾಪ್ತವಾಗ್ತದೆ ಅಂತ ಕೇಳಿದ್ರೆ, ಇದು 3 ತಿಂಗಳಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ 3 ವರ್ಷ ಬೇಕಾಗ್ತದೆ. ಆದರೆ ಈ ದೇವಸ್ಥಾನ, ಈ ದೇವಾಲಯವು 3 ತಿಂಗಳಲ್ಲಿ ಆಗಿದೆ. ಆ ಶಕ್ತಿ ಎಷ್ಟಿರಬಹುದು ಹೇಳುವಂತಹದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಿನ್ನ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ, ಎಲ್ಲ ಭಕ್ತರಿಗೆ ನಿನ್ನ ಒಂದು ಅನುಗ್ರಹವನ್ನು ನೀಡಬೇಕು, ನಾಗದೇವತೆ ಒಂದು ಅನುಗ್ರಹ ಶಕ್ತಿ ಇಡುವಂತಹದ್ದು ಬೇಕು. ಎಲ್ಲ ರೀತಿಯಲ್ಲಿ ಅನುಗ್ರಹಿಸಿ ಆ ನಾಗದೇವತೆಗಳು ಮತ್ತು ಮಹಾಸತಿಯು ಪೂರ್ಣಾನುಗ್ರಹವಾಗಿ ಮತ್ತು ಆ ಗೋಳಿಬೀರಪ್ಪನ ಅನುಗ್ರಹದಿಂದ ಮತ್ತು ಇಲ್ಲಿ ಇರತಕ್ಕಂಥ ದೇವಿ ಮನೆ ಅನುಗ್ರಹದಿಂದ ಆ ಮಹಾಸತಿಯು ಮತ್ತು ನಾಗದೇವತೆಗಳು ಸಂಪ್ರೀತರಾಗಿ ಇಡೀ ಕುಟುಂಬಕ್ಕೆ ಸರ್ವತೋ ಅಭಿವೃದ್ಧಿ ಆಗುವಂತೆ, ಒಳ್ಳೆಯದಾಗುವಂತೆ ನಡೆಸಿಕೊಡಬೇಕು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ¶¶
ಮಕ್ಕಳಿಂದ ಹಿಡಿದ ವೃದ್ಧರಿಗೆ ಆಯುಷ್ಯ ಆರೋಗ್ಯ ಎಲ್ಲರೂ ಕೊಟ್ಟು ದೇವ ಪಾಡಿ ಒಳ್ಳೆಯದಾದ ಹರ ನಮ ಪಾರ್ವತಿ ನಿನ್ನಹ ಪುನಃ ಪುನಃ ಪ್ರತಿಷ್ಠೆಯನ್ನು ಮಾಡಿದ್ದೇವೆ. ನೀನು ಇಲ್ಲಿ ಸ್ಥಿರವಾಗಿ ನಿಂತು ತಮ್ಮನ್ನ ಎಲ್ಲೇ ನಾವು ದಾರಿಯಲ್ಲಿ ಹೋಗಬೇಕಾಗಲೇ ಆಗಲಿ ಪ್ರತಿಯೊಂದರಲ್ಲೂ ಕೂಡ ಕೆಲಸದಲ್ಲಿ ಒಳ್ಳೆಯ ಸಮೃದ್ಧಿ ಹೇಳುವಂತಹದ್ದು ನೀಡಬೇಕು, ಭಯ ಆಳುವಂತಹದ್ದು ಆಗಬಾರದು. ಹಾಗಾಗಿ ಈ ಸ್ಥಳ ಒಳ್ಳೆಯ ಅಭಿವೃದ್ಧಿಯಾಗಿ ನಿಲ್ಲಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಮುಗಿತಲ್ಲ ಫಂಕ್ಷನ್ ಎಲ್ಲ, ಅದೇ ಈಗ ಹೊರಡಬೇಕು. ಇನ್ನೂ ಸುಮಾರು ಭಜನೆ ಎಲ್ಲ ಈಗ ಸಿಕ್ಕಿದ್ದಾರೆ ವಿಡಿಯೋಗೆ. ಆಯ್ತಲ್ಲ ಮುಗೀತು ಎಲ್ಲ ಕಾರ್ಯಕ್ರಮ, ಚಂದವಾಗಿ ಚಂದವಾಗಿ ಆಯ್ತು. ಸಾಧಾರಣ 3 ತಿಂಗಳಿಂದ ಇದರಿಂದ ಬಿದ್ದಿದ್ದಾರೆ ಅವರು, ಫೈನಲಿ ಚಂದ ರೀತಿಯೆಲ್ಲ ಆಯ್ತಲ್ಲ, ಅದೇ ಖುಷಿ. ಇನ್ನೀಗ ಡೈಲಿ ಪೂಜೆ ಉಂಟಾ? ಡೈಲಿ ಇಲ್ಲ, ಈಗ 45 ದಿವಸ ಪೂಜೆ ಮಾಡಬಾರ್ದು ಹೇಳಿದ್ದಾರೆ ಅವರು. ಹಾಂ, ದೀಪ ಒಂದು 10 ಗಂಟೆ ಹೇಳಿದ್ದಾರೆ, 45 ದಿವಸ ಮೇಲೆ ಒಂದು ಕಾರ್ಯಕ್ರಮ ಇದೆ ಸಣ್ಣ ಪ್ರಮಾಣದಲ್ಲಿ ಮಾಡಿ ನಂತರ ಪೂಜೆ ಶುರು ಮಾಡ್ತೇವೆ ಮಂಗಳವಾರ ಶುಕ್ರವಾರ. ಹಾಂ ಆಗಲಿ. ಸೊ ನಾವೀಗ ಇಲ್ಲಿಂದ ಸೀದಾ ಕುಂದಾಪುರಕ್ಕೆ ಹೊರಡ್ತಾ ಇದ್ದೇವೆ, ಯಾಕಂದರೆ ನಾಳೆ ನಮಗೆ ಇನ್ನೊಂದು ಫಂಕ್ಷನ್ ಅಟೆಂಡ್ ಆಗಲಿಕ್ಕಿದೆ. ಸೊ ಎಲ್ಲ ನೋಡಿ, ಊರವರೆಲ್ಲ ಸೇರಿದ್ದಾರೆ. ಚೆನ್ನಾಗಾಯ್ತು ಫಂಕ್ಷನ್ ಎಲ್ಲ, ಊಟ ಎಲ್ಲ ಮುಗೀತು. ಇವರು ಶಂಕರ ಅಂತ, ಹೌದು, ಆವಾಗ ಗೌಡ್ರ ಅಲ್ವಾ, ಗೌಡ್ರ ಮನೆ ತಂದವರು, ಹೌದು. ಓಕೆ, ಎಸ್, ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದ್ದೀವಿ, ಯಾಕಂದ್ರೆ ನಾವು ಈಗ ಕುಂದಾಪುರಿಗೆ ಹೋಗಿ ತಲುಪಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಸೀ ಯು.